ವಲಸೆ ಬಂದ ಹಕ್ಕಿಗಳ ಹಾಡು. ಒಂದು ಚೂರು ರೊಟ್ಟಿಗಾಗಿ ಊರ ಮರವ ತೊರೆದು ವಲಸೆ ಬಂದ ಹಕ್ಕಿಗಳಿಗೆ ಇಂದು ಮರಳಿ ಗೂಡು ಸೇರುವ ದಾರಿ ಕಾಣುತ್ತಿಲ್ಲ. ಇಡೀ ಕಾಳು ಕಡಿ ನಂಬಿ ಬಂದ ಪಕ್ಷಿಗಳಿಂದು ನಡು ಬೀದಿಯ ಬಯಲಲ್ಲಿ ಬಂಧಿಯಾಗಿವೆ. ರೆಕ್ಕೆಯ ಮೇಲೆ ಮರಿಗಳ ಹೊತ್ತು ಹಾರಿ ಹೊರಡೋಣವೆಂದರೆ ಗಡಿ ಗಡಿಗಳ ತುಂಬ ಗೋಡೆಗಳೆತ್ತಿವೆ. ನೆಲ ಮನೆಯಿಂದ ಮುಗಿಲೆತ್ತರದ ಮಹಡಿಗಳ ಬಟ್ಟೆಯಿಂದಲೇ ಕಟ್ಟಿದ ಹಕ್ಕಿಗಳನ್ನು ಕಾನೂನು ಮುರಿದರೆಂದು ಕೈಕಾಲು ಮುರಿದು ಹೆಡಗುರಿಗೆ ಕಟ್ಟಿ ರಸ್ತೆಗೆ ಎಸೆಯಲಾಗಿದೆ. ಸಂವಿಧಾನದ ಅನುಷ್ಠಾನವೆಂದರೆ ಹೀಗೆ ಬೊಗಸೆ ಕಾಳು ತಿಂದು ಬಂದ ಬಾಹುಬಲದಿಂದ ಟನ್ನುಗಟ್ಟಲೆ ಸುಟ್ಟ ಇಟ್ಟಂಗಿಗಳ ಹೊತ್ತು ಹಾರಿ ಗಗನಚುಂಬಿ ಕಟ್ಟಡಗಳ ಕಟ್ಟಿದ ಹಕ್ಕಿಗಳನ್ನು ಇಂದು ನಗರ ಪಂಜರದಾಚೆ ಹಾರಲು ಬಿಡುತ್ತಿಲ್ಲ. ಟನ್ನುಗಟ್ಟಲೆ ಇಲಿ ಹೆಗ್ಗಣ ತಿಂದ ಮುಗ್ಗಸು ಹಕ್ಕಿಗಳ ಮೂಟೆ ಮುಂದಿಟ್ಟು ಎಷ್ಟು ಬೇಕಾದರೂ ತಿನ್ನಿ, ನಗರಕ್ಕೆ ಜೈಯನ್ನಿ ಎಂದವರ ಉಪಕಾರ ಹೇಗೆ ತೀರಿಸುವುದು ತಿಳಿಯುತ್ತಿಲ್ಲ. ಹಿಂದಕ್ಕೋ ಮುಂದಕ್ಕೋ ಪಯಣ ಜಾರಿಯಲ್ಲಿದೆ. ಹಾದಿಯುದ್ದಕ್ಕೂ ಬಿದ್ದಿರುವ ಹಸಿವಿನ ಬೀಜಗಳ ಒಂದೊಂದಾಗಿ ಆಯಿತು ಮರಿಗಳಿಗೆ ತುತ್ತು ಮಾಡಿ ತಿನ್ನಿಸುವ ತಾಯಿ ಹಕ್ಕಿಗಳು ಹರಿದ ಆಕಾಶದಲ್ಲಿ ಚೂರು ಚೂರಾದ ಚಂದಿರನ ತೋರಿಸಿ ಕಣ್ಣೀರು ಕರಗಿಸುವ ಲಾಲಿ ಹಾಡು ಹುಡುಕುತ್ತಿವೆ. ಸುತ್ತಮುತ್ತಲೂ ಬಂದೂಕು, ಲಾಠಿ, ಬಿಲ್ಲುಗಳು ಒಟ್ಟಾಗಿ ಸೇರಿ ಬೇಟೆಯಾಡಲು ಮಾತನಾಡಿಕೊಳ್ಳುತ್ತಿವೆ ಮತ್ತೆ ಹೇಳುತ್ತಿವೆ, ಕಾನೂನು ನಿಮ್ಮನ್ನು ರಕ್ಷಿಸುತ್ತದೆ. ನಮ್ಮ ಉದ್ಧಾರಕ್ಕೆ ಜನ್ಮವೆತ್ತಿ ಬಂದ ಅವತಾರ ಪುರುಷರು ನೀವು. ನಿಮ್ಮ ನೆಟ್ಟಿಯನೆಂದು ಕುಕ್ಕುವುದಿಲ್ಲ ನಾವು. ಕೊಕ್ಕು ಮಾತ್ರ ಮುರಿಯಬೇಡಿ. ಹಾರುವುದನ್ನೇ ಮರೆತಿವೆ ರೆಕ್ಕೆ, ಬೆಂಕಿ ಹಚ್ಚಬೇಡಿ. ಇನ್ನು ಮುಂದೆ ನಿಮ್ಮ ಘನ ಚರಿತೆಯ ಹಾಡು ಕಟ್ಟಿ ಹಾಡಲಾರೆವು ನಾವು. ಕುತ್ತಿಗೆಗೆ ಕುಣಿಕೆ ಹಾಕಬೇಡಿ. ಒಂದು ಹಿಡಿ ಕಾಳಿಗಾಗಿ ವಲಸೆ ಬಂದ ಹಕ್ಕಿಗಳು ನಾವು ಒಂದೇ ಒಂದು ಸಾರಿ ಊರ ಮಾರಿ ನೋಡಿ ಬರುತ್ತೇವೆ. ದಯಮಾಡಿ ಕರುಣೆ ತೋರಿ, ಇಲ್ಲವೇ ನೀವೇ ಕಟ್ಟಿದ ಅರಗಿನ ಪಂಜರದೊಳಗೆ ನಾವೇ ಒಟ್ಟಿಗೆ ಹೋಗುತ್ತೇವೆ. ತಡ ಮಾಡದೆ ಸುಟ್ಟು ಬಿಡಿ. ದಯವಿಟ್ಟು ಗಮನಿಸಿ, ಮಾನವ ಹಕ್ಕುಗಳ ಕಾನೂನು ವಲಸೆ ಬಂದ ಹಕ್ಕಿಗಳಿಗೆ ಅನ್ವಯಿಸುವುದಿಲ್ಲ. ಧನ್ಯವಾದಗಳು.